ಸಿದ್ದಾಪುರ ವಾಡಿಯಲ್ಲಿ ದೇವಸ್ಥಾನದ ಜೀರ್ಣೋದ್ಧಾರಕ್ಕೆ ಅನುದಾನ, ಚಿಕ್ಕೋಡಿ ಸದಲಗಾ ವಿಧಾನಸಭಾ ಕ್ಷೇತ್ರದ ಪ್ರತಿ ಗ್ರಾಮಗಳ ಸಮಗ್ರ ಅಭಿವೃದ್ಧಿಯ ಜೊತೆಗೆ ಕ್ಷೇತ್ರದ ಹಲವು ಗ್ರಾಮಗಳ ದೇವಸ್ಥಾನಗಳ ಅಭಿವೃದ್ಧಿಗೆ ಮತ್ತು ಜೀರ್ಣೋದ್ಧಾರಕ್ಕೆ ರಾಜ್ಯ ಸರ್ಕಾರದಿಂದ ಸಾಕಷ್ಟು ಅನುದಾನ ಮಂಜೂರಾಗಿದೆ ಎಂದು ಶಾಸಕ ಗಣೇಶ್ ಹುಕ್ಕೇರಿ ಮಾಹಿತಿ ನೀಡಿದ್ದಾರೆ. ಅವರು ಚಿಕ್ಕೋಡಿ ತಾಲೂಕಿನ ಸಿದ್ದಾಪುರ ವಾಡಿಯ ಮಹೇಶ್ವರ ದೇವಸ್ಥಾನದ ಜೀರ್ಣೋದ್ಧಾರಕ್ಕೆ 10 ಲಕ್ಷ ರೂಪಾಯಿ ಅನುದಾನ ಮಂಜೂರಾಗಿದ್ದು, ಮುಂದೆ ದೇವಸ್ಥಾನದ ಕಾಮಗಾರಿಗೆ ಹೆಚ್ಚಿನ ಅನುದಾನ ಮಂಜೂರು ಮಾಡುವುದಾಗಿ ಭರವಸೆ ನೀಡಿ ಮಾತನಾಡುತ್ತಿದ್ರು. ಈ ಸಂದರ್ಭದಲ್ಲಿ ರಣಜಿತ್ ಶೇಷಟ್, ಪಾಂಡುರಂಗ ವಡ್ಡರ, ಪಾಪು ಕೀರಿಕತ್, ಜ್ಯೋತ್ಯಾಪ ಕೋಕಣೆ, ಕುಮಾರ್ ಕೋತ್, ಬಾಳುಮಾನೆ, ಅಜಿತ್ ಉಮರಾಣಿ, ಅಶ್ವಶಿ ತೋಳೆ, ಗಿರೀಶ್ ಕೋತ್, ರಾಜು ಪಾಟೀಲ್, ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಅಣ್ಣಪ್ಪ ಹರಕೆ, ಮಹಾದೇವ ಮಾನೆ, ಅಪ್ಪ ಸಾಹೇಬ್ ಅರವಾಡೆ, ರಾಮ ಕಾಡಪ್ಪನವರ್, ಕಾರ್ಯಪ್ಪ ಟಕಳಿ ಸೇರಿದಂತೆ ಅಂಕಲಿ ಹಾಗೂ ಸಿದ್ದಾಪುರ ವಾಡಿ ಗ್ರಾಮದ ಸುಮಾರು ಮಂದಿ ಉಪಸ್ಥಿತರಿದ್ದರು. ಇವತ್ತು ಈ ಸಿದ್ದಾಪುರ ವಾಡಿಯ ಮಹೋತ್ಸವ ಜೀರ್ಣೋದ್ಧಾರ ಸಲುವಾಗಿ ನಾವೆಲ್ಲರೂ ಕೂಡಿದ್ದೇವೆ. ಈ ಜೀರ್ಣೋದ್ಧಾರ ವಿಡಿಯ ಸಲುವಾಗಿ ಪ್ರಕಾಶಣ್ಣ ಹುಕ್ಕೇರಿಯವರು ಹಾಗೂ ಗಣೇಶಣ್ಣವರ ಹುಕ್ಕೇರಿಯ ಪ್ರಯತ್ನದಿಂದ ಇವತ್ತು 10 ಲಕ್ಷ ರೂಪಾಯಿ ಅನುದಾನ ಬಿಡುಗಡೆ ಮಾಡಿದ್ದಾರೆ. ಇವತ್ತು ಈ ಭೂಮಿಪೂಜೆಯನ್ನು ನೆರವೇರಿ ಗಣೇಶನವರ ಹಸ್ತದಿಂದ ಇವತ್ತು ನೆರವೇರಿದೆ. ಅದೇ ಪ್ರಕಾರ ಅವರು ಇನ್ನೂ 15 ಲಕ್ಷ ರೂಪಾಯಿ ಕೊಡ್ತೀವಿ ಅಂತ ಪುರಾಣದಾನ ಅವರು ನಮಗೆ ಕಟ್ಬಿಡಲ ಕಮಿಟಿ ಅವರಿಗೆ ಆಶ್ವಾಸನೆ ಕೊಟ್ಟಿದ್ದಾರೆ. ಈ ಹೊಸಬಾ ಗುಡಿ ಎಲ್ಲ ಜೀರ್ಣೋದ್ಧಾರ ಸಂಪೂರ್ಣ ಆಗುವವರೆಗೆ ಅವರಿಗೆ ಜವಾಬ್ದಾರಿ ಇದೆ ಅಂತ ಹೇಳಿದ್ದಾರೆ. ಅದೇ ಪ್ರಕಾರ ನಮ್ಮೆಲ್ಲರಿಗೆ ಗ್ರಾಮಸ್ಥರಿಗೆ ವಿಶ್ವಾಸ ಇದೆ, ಈ ಕಾಮಗಾರಿಯನ್ನು ಸಂಪೂರ್ಣ ಮಾಡಿಕೊಳ್ತಾರೆ ಅಂತ ನಮಗೆ ವಿಶ್ವಾಸ ಇದೆ. ಈಗ ಸಂಪೂರ್ಣ ಆಗಿದೆ ಅಂತ ನಾವು ತಿಳ್ಕೊಳ್ತೀವಿ. ಅದೇ ಪ್ರಕಾರ ಇನ್ನೂ ಹಲವು ಕಾಮಗಾರಿಗಳನ್ನು ಅವರು ಕೈಗೆತ್ತಿಕೊಂಡಿದ್ದಾರೆ. ಅನೇಕ ಅಭಿವೃದ್ಧಿ ಕಾಮಗಾರಿಗಳನ್ನು ಅವರು ಗಣೇಶನವರು ಮತ್ತು ಪ್ರಕಾಶನವರ ನೇತೃತ್ವದಲ್ಲಿ ಆಗ್ತಾಯಿದೆ. ಈ ಬಾರಿ ಮುಂಬರುವ ಚುನಾವಣೆಯಲ್ಲಿ ಅವರಿಗೆ ಸಹಿತ ನಾವು ಅವರಿಗೆ ಅಭೂತಪೂರ್ವವಾದ ಬೆಂಬಲವನ್ನು ಕೊಟ್ಟು ಅವರಿಗೆ ಆಶಿಸ್ತೇವೆ ಅಂತ ನಾವು ವಿಶ್ವಾಸ ಕೊಡ್ತೀವಿ. ಅಂಕ್ಲಿ, ಸಿದ್ದಾಪುರವಾಡಿ ಹಾಗೂ ಎಕ್ಸಂಬ ಮಧ್ಯದಲ್ಲಿ ಇರುವಂಥ ಈ ಹೊಸಬಾ ದೇವ್ರದ್ದು ಇವತ್ತು ಭೂಮಿ ಪೂಜನ್ ಕಾರ್ಯಕ್ರಮ ನಮ್ಮೆಲ್ಲ ಸಿದ್ದಾಪುರವಾಡಿ, ಅಂಕ್ಲಿ ಮತ್ತು ಎಕ್ಸಂಬ ಗ್ರಾಮದ ಎಲ್ಲ ರೈತರು ಕೂಡಿ ಭಕ್ತರು ಕೂಡಿ ಇವತ್ತು ಇಲ್ಲಿ ನಾವು ಅಡಗಲ್ ಕಾರ್ಯಕ್ರಮ ಇದ್ದೀವಿ. ಇವತ್ತು ನಮ್ಮ ನಾಯಕರಾದ ಸನ್ಮಾನ್ಯ ಪ್ರಕಾಶ್ ಅಣ್ಣ ಹುಕ್ಕೇರಿ ಮತ್ತು ನಾನು ಕೂಡಿ ಸುಮಾರು ಈ ಕಟ್ಟಡಕ್ಕೆ 10 ಲಕ್ಷ ರೂಪಾಯಿ ಅನುದಾನ ಕೊಟ್ಟಿದ್ದೀವಿ. ಇವತ್ತು ಅವ್ರ ಎಸ್ಟಿಮೇಟ್ ಸುಮಾರು 25 ಲಕ್ಷ ರೂಪಾಯಿ. ಇವತ್ತು ಸುಂದರವಾಗಿ ಈ ದೇವಸ್ಥಾನ ಮುಂದಗಡೆ ಒಂದು ಒಳ್ಳೆ ಕಲ್ಯಾಣ ಮಂಟಪ ಕಟ್ಟುವಂಥದ್ದು ಇವತ್ತು ನಾವು ಅಡಗಲ್ ಕಾರ್ಯಕ್ರಮ ಮಾಡಿದ್ದೆವು. ಆ ನಿಟ್ಟಿನಲ್ಲಿ ಈ ಕಾಮಗಾರಿ ಕೂಡ ಸುಮಾರು 1-4 ತಿಂಗಳಲ್ಲಿ ಪೂರ್ಣಗೊಳ್ಳುತ್ತಿದೆ. ಆ ಪ್ರಕಾರ ಇವತ್ತು ಅಂಕ್ಲಿಗೂ ಕೂಡ ಇವತ್ತು PHC ಏನು ಒಂದು ಹಳೆ PHC ಈ ನಮ್ಮ ಭಾಗದಾಗ ಏನು ಅಂಕ್ಲಿ ಇತ್ತು ಅದು ಕೂಡ ಅಪ್ಗ್ರೇಡ್ ಮಾಡಿ ಮುಂದಿನ ವಾರದಾಗ ಅದೊಂದು ಕೂಡ ಒಂದು ಭೂಮಿ ಪೂಜೆ ನಿಟ್ಟ. ಯಾಕಂದರೆ ಈ ಚಿಕ್ಕೋಡಿಯಲ್ಲಿ ಯಾವ ರೀತಿ ತಾಯಿ ಮತ್ತು ಮಕ್ಕಳ ಹಾಸ್ಪಿಟಲ್ ಆಗಲಿ, ಖಡಕ್ಲಾಟದಲ್ಲಿ ಹಾಸ್ಪಿಟಲ್ ಅಪ್ಗ್ರೇಡ್ ಮಾಡಿದ್ದೆವು, ಸದಲ್ಗದಾಗ ಅಪ್ಗ್ರೇಡ್ ಮಾಡಿದ್ದೆವು, ಅದ್ರ ಪ್ರಕಾರ ಅಂಕ್ಲಿದಾಗ ಸುಂದರವಾಗಿ ಅಪ್ಗ್ರೇಡ್ ಮಾಡಿ ಅಲ್ಲಿ ಒಂದು ಸುಂದರವಾಗಿ ಹೊಸ ಬಿಲ್ಡಿಂಗು ಕೂಡ ಮುಂದಿನ ವಾರದಾಗ ಅಲ್ಲಿ ಕೂಡ ಶಂಕುಸ್ಥಾಪನೆ ಪೂಜೆ ಇಡ್ತೀವಿ. ಈ ಸಂದರ್ಭದಲ್ಲಿ ನಮ್ಮ ಎಲ್ಲ ರೈತರು ಏನು ಸಹಕಾರ ಕೊಟ್ಟಿದ್ದರು, ನಾ ಈ ಭಾಗದ ಶಾಸಕರಾಗಿ ಪ್ರತಿಯೊಬ್ಬ ರೈತರು ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತೇನೆ.